ಕಮಲನಾಭನೇ ಪಾಲ್ಗೊಳ್ಳನೆ ಸಮರ ವಿಜಯಕ್ಕೆ ಶಿವನ ಕೃಪ ಸಂಕ್ರಮಿಸಿದೆ ಎನ್ನಗೆ ಅನ್ನಪ್ಪನ ಪ್ರೇಮ ವಿಲಾಸ ಕನಸು ಕಂಡನು ದೇವರ ಗಂಧನಿಗೆ ಅಲ ಸ್ವಪ್ನದ ರಂಜಿಪ ಬೆಂಗಟಿಗೆ ಶಿವನು ಬಂದು ಮಗನೇ ನನ್ನ ಪ್ರತಿಜ್ಞೆಗೆ ಪ್ರತಿ ಉತ್ತರ ಉಂಟೆ ಎಂದು ಪಕ್ಷಿ ವಾಹನೇ ಅವೋ ಪಾಲ್ಗೊಳ್ಳನೆ ದಕ್ಷ ಧ್ವಂಸಿಯೇ ಬಂದು ಸೈನ್ಯವನ ಸರ್ವಂ ಲಕ್ಷ್ಯವಿಲ್ಲದ ಸರಿಯೆಂದು ತಮ್ಮ ಕರುಣ ಕಟಾಕ್ಷದಿಂದ ಗಾಂಡಿವೆ ಎಂದು ನಿಜ ಚಾಪಲ್ಯದ ಕೆಳಕ್ಕಿಳಿದನು ದಾನಾದಂಶಿಯೇ ಅವೋ ಕುಂತಿ ಪುತ್ರನೇ ನಿಮ್ಮ ಹಡಿಯ ಸಹ ಕಂಡನು ಇಂದಿನ ದಿವಸ ಕಂಡನು ಕಂಠರದು ನೋಡ್ ಮನದು ಉಲ್ಲಾಸಗೊಂಡನು ಕನಸು ಈ ವಿಧವಾಗಿ ಕಂಡನು ಸಂಚಾರಿಯೇ ಕೇಳ ಕನಸಿನ ಪರಿ ಗಂಡನಾದ ನರನೇ ನಾರಾಯಣ ಈರಳು ಸ್ವಪ್ನ ಅವಸ್ಥೆಯಲ್ಲಿ ನಿನ್ನೆಗೆ ಗುರುತರ ಶಾಪವನ್ನು ಕೊಟ್ಟನೇನು ಆ ಪಿನಾಕಿನಿ ಹಾಗಾದರೆ ಸೈನ್ಯವನ ತಲೆಗೆ ಬಂದು ಕುಂತಿತು ಗಿರಿಯಾಕಿ ನಾಳಿನ ದಿನ ಇಂದಿನ ರಾತ್ರಿ ಜಯದ್ರಥನ ಸಂಶಯ ಚಿಂತಲೋಲನಾಗಿರವನು ನಾಳಿನ ದಿನ ಅವನ ಕಾಂತಿಗೆ ಬಂದೊದರುವುದು ವೈದ್ಯವ್ಯತನ ಕದನ ಪ್ರಸಿದ್ಧನಾದ ಧನಂಜಯನೇ ಜಗದೊಡೆಯನೇ ದಿನೇಶನ ಉದಯವಾದನು ದಿನೇಶನ ಉದಯವಾದನು ಕುದುರೆಗಳ ವಾದಿಯ ಬಿಡುದು ಗುರು ಬಲವನ್ನ ಬೆದರ ಬಂದ ರಥವನ್ನು ಬಿಡುವನು ತಡ ಮಾಡದ ಕೋದನವನ್ನು ಧರಿಸಿ ಫಲೋಣ ರಥವನ್ನು ಬಿಡುವನ ಈ ಕ್ಷಣ ಶಂಕು ಚಕ್ರಧರನಾದ ಪಂಗಜಾಕ್ಷರೇ ಅಹೋ ಪಾಲ್ಗೊಳ್ಳನೆ ರಂಗದಡಿಯ ಹೋಗಿ ಅಂಕಿತ ಮೀರದ ಸರಸಂಕಲಗಳೆಂದು ಕೌರವರ ಬೆಂಕಬಲ್ಲ ಮರವನ ನೋಡು ಬೇಗದ ಎಲ್ಲ ಗಮನ ಕೊಂಡ ಮನಗರ ತಿದರೆ ಕುಂತಿ ಪುತ್ರನೇ ಜಂಜು ಮಾಡಿದ್ದಕ್ಕಿಂತಲೂ ಮಿಗಿಲಾಗಿ ಭುಜಬಲ ತನ್ನ ರಂಜ ಭಗತವನ್ನ ಬಿಡು ಬಿಡು ಮಾಧವ ಕೋದಂಡ ಪಾಂಡಿತ್ಯನ ಮಾತ್ರ ದಂಡ ಪ್ರಚಂಡನ ಮುಂದೆ ತೋರಿಸಿದೋಣ ಮತ್ತೆ ಏನನ್ನಾದ ಸೈನ್ಯವನ ಚಲವಂತಳಿದು ಅವನು ಪಾತಾಳದಲ್ಲಿ ಅವನಾಗಿರುವುದೇ ಮಣ್ಣಲ್ಲಿ ಕರ್ರಮುಂಡಗಳ ಮೇಲೆ ಮಂಡಿತವಾಗಿರುವ ಕಿರೀಟ ಕುಂಡಾದಿಗಳನ್ನು ಖಂಡಿಸುವ ಗಾಂಡಿಯನ್ನತ್ತೆ ಭುವನ ಬ್ರಹ್ಮಾಂಡವನ್ನು ಒಡೆಯುವಂತ ಕಿಡಿ ಕಂಡಾದಿಗಳನ್ನು ಕಡುಗಲಿ ಆದರೆ ಅರಗಡಿಯುವ ಭಾರಗಳನ್ನು ಏನಾಗಚ್ಚನಾದ ತೋರ ಮಂಕಮತೀತನಾದ ಪಂಕಜಕ್ಷಣ ಬಲದಿಂದ ಬೆಂಕದಿಂದ ಬಿಡಿ ನುಡಿಗಳನ್ನು ಹೊರಡಿಸಿದೆಯಾ ಈ ರಣಾಂಗಣದಲ್ಲಿ ನಿನ್ನ ಸರಸಂಕುಲ ರೋಡಿಯನ್ನು ಭುಜಬಲ ಬಲಮತಿಯನ್ನು ದಶ ದಿಕ್ಕಿನ ಕರ್ಪಗಿಯುವಂತೆ ಕಿರಣಾಸ್ತ್ರ ಬರಸೆಳೆಯುವರು ದಮ್ ತದಾರಸ ಕಂಡು ಮಾತನಾಡು ಮಾತ ಎಂದು ನೆಲದಪ್ಪಿ ನನ್ನ ವಿಷ ಕಲ್ಲನ್ನು ತಡೆದು ಅಪರಿಮಿತ ಸಾಕಾಶಿಯಾದ ದುರ್ಪದನ್ನು ಮಿಡಿದು ತಂದು ನಿನ್ನ ಶಬ್ದವನ್ನು ನಡೆಸಿಕೊಟ್ಟಿದ್ದು ನಿನ್ನ ವಿಷ ಕಲ್ಲವನ್ನು ತರೆದು ವಸದ ಮೇಲೆ ಕಡಗದಿದ್ದರೆ ನಿನ್ನಗೆ ಉಸಿರು ತಿರುಗವಂತ ತರಿಗೆ ನೋವು ಕಡೆಗೆ ನೋಡಿ
ತಡಗಾಟಕ್ಕೆ ಕ್ಷೇತ್ರ ದಕ್ಷಿಣಾದ ನೋಡ ವಂದಿತನಾದ ದುರ್ಜಡೆಯನ್ನು ಅರ್ಜುನ ಭುಜಬಲ ಪೂರ್ಜಿತರಂ ಕಾಣಲು ಕೇಳಂದ್ರ ನುಡಿಯ ಬೇಗ ದೌರ್ಜನ್ಯನಾದ ಜಯದ್ರಥನ ಶಿರವನ್ನು ಗರ್ಜಿಸಿ ಕೆಡವುದಕ್ಕೆ ದೋಷ ವರ್ಜಿತನಾದ ಗುರು ದ್ರೋಣನ ಪಾದಕ್ಕೆ ಬಂದಿಸು. ಹಾಗಾದರೆ ಸಿಂಧು ಭೂಪಾಲನೆಂಬ ನೀನು ಮಾಡಿದ ಪ್ರತಿಜ್ಞೆಗೆ ತೋರುವುದು ಲೇಸು. ಇಂದಿನ ಅವಧಿ ಸಂದೇಹವಿಲ್ಲದೆ ವಂದನೆ ಮಾಡು ದ್ರೋಣನಿಗೆ. ಹಾಗಾದರೆ ಸಿಂಧು ಭೂಪಾಲನೆಂಬ ಸೈನ್ಯವನ್ನು ದೊರೆಯುವನು ಪಾತ ಮಾಡುತ್ತೇನೆ ಈ ವಿಷಯದಲ್ಲಿ ಬೆತ್ತ ಮುರಗರಿಯೋ ನಾನೇನು ದುಡ ಹೇಳಿಯೋ ಭಾರತಕ್ಕುಳ್ಳ ನನ್ನ ನಾಯಿ ತಟ್ಟು ಒಳ್ಳೆಗ ಬೆಳೆಸಿದ ವೈರ್ಯಗಳ ರಕ್ಕಮನ ಬಳಿಕ ತಡೆಯಲಾರದ ಜನಗಳ ಪಕ್ಕದ ಮುಂದಕ್ಕಿಟ್ಟ ಕಾಲ ಹಿಂದಕ್ಕಿಟ ಮೊದಲ ಗಂಡರ ಗಂಡಾರನ ದಂಡ ಪ್ರಜೆಗಳಿಂದ ನಿನ್ನ ನುಡಿಗೆ ಬಡಲು ಪಟ್ಟು ಕಣ್ಣನ ದ್ರೋಣನ ಪಾದಕ್ಕೆ ಮಂಡಿಯಮ್ಮಾಗಿದರೆ ಮಣ್ಣ ಲೇಚಿನ ಬಲವೆಲ್ಲ ಹಿಂಡಿ ಬಿಡುವ ಗಾಂಡಿಗೆ ಮುಂದೆ ಎಂತ ಚಂಡ ಮಾತುಗಳನ್ನು ಕೃಷ್ಣರಾಯ ಜಗದರಿಯ ನಿನಗೇನು ಹುಚ್ಚು ಹಿಡಿತೆ ಹೇಗೆ? ಬಿಡುಬಿಡು ನಿನ್ನ ಮನಸ್ಸಿನ ಸಂಶಯ. ದ್ರೋಣನೊಡನೆ ರಣರಂಗದೊಳಗೆ ಕಾದಾಡುವ ತ್ರಾಣ ನಿನಗಿಲ್ಲವೆಂದು ಹೇಳಿದ್ದೇನೇನೋ. ಮತ್ತೇನಿರುವೆ ರಾವಣ? ಜಾಣತನದಿಂದ ದ್ರೋಣನಿಗೆ ವಂದಿಸು. ಹಾಗಾದರೆ ಸಿಂಧು ಭೂಪಾಲನೆಂಬ ಸೈನ್ಯವನ್ನು ದೊರೆಯುವ ವಿಷಯ ಮಾಡದಿರಿ ಈ ವಿಷಯದಲ್ಲಿ ಯೋಚನೆಯ ಪುಂಡರೀಕಾಕ್ಷನೇ ಕುಂತಿ ಪುತ್ರನೇ ನಿನ್ನ ನುಡಿಗೆ ಬಡಲ್ಪಟ್ಟನು. ಆ ಗಾಂಧರ ಕದ ಪುಂಡರೀಕದೋ ಮೆರೆಯುವ ಗಾಂಧಿಗೆಂದು ಉಳಿಸಿದರು. ಕೋದಂಡ ಪಾಂಡಿತ್ಯನಾದ ಗುರುಪಾದ ಪದ್ಮಗಳಿಗೆ ವಂದಿಸಬೇಕಾದರೆ ಹಾಗಾದ ದ್ರೋಣನ ಪಾದಕ್ಕೆ ವಂದಿಸುವ ಚಿತ್ತ ಹಿಡಿದು ದುರಿತ ನಿವಾರಣಾದ ಗುರುವನೇ ನಿಮ್ಮ ಚರಣ ಸರೋಜಗಳಿಗೆ ವಂದಿಸುವುದು. ಚರುಳನ ಪೊರೆಯು ಭಾರವು ನಿಮ್ಮ ತಲ್ಲಬಹುದು. ನಮ್ಮ ಐವರ ಕೀರ್ತಿ ಪ್ರಭಾವವು ನಿಮ್ಮ ದಯದಿಂದಲ್ಲದೆ ತಮ್ಮ ಮಗ ಅಶ್ವತ್ಥಾಮನಂತೆ ಭಾವಿಸುವು. ನಿಮ್ಮ ಕೃಪಕ ಕಾಕ್ಷದಿಂದ ಎಲ್ಲ ರಕ್ಷಿಸು ಗುರುಗಳೇ. ಅವಬದ್ಧ ಬಾಲ್ಯತ್ವದಲ್ಲಿ ಜನಕನಾದ ಪಾಂಡುರಾಯನು ಸ್ವರ್ಗಾರೋಹಣನಾದನು. ನಿಮ್ಮ ಆಶೀರ್ವಾದದಿಂದಲೂ ತಾತನಾದ ಭೀಷ್ಮ ಅಂತಃಕರಣದಿಂದಲೂ ಕಾಲಹರಣ ಮಾಡಿದವು ಗುರುಗಳೇ. ಕಿರೀಟೆ ಸುಯೋಧನನ ಜೂತವನ್ನು ಆಡಿ ದೇಶದ ಬಿಲ್ಲದಂಡವನ್ನು ವಾಸ ಮಾಡಿ ಬಂದವು. ಎನ್ನ ಮಗನನ್ನು ಮೋಸ ಮಾಡಿದ ಸಿಂಧು ದೇಶಾಧಿಪತಿಗೆ ಮಸಿದು ರೋಜವನ್ನು ತರ ಪ್ರತಿಜ್ಞೆ ಮಾಡಿದರು. ತಿಲಕನ ಸೈನ್ಯವು ಜನತೆಯ ಕಲಿಕೆ ಜತ್ರಗಳ ತೆರೆಯನ್ನು ತಡೆದರು. ಹೊಲಕ್ಕೆ ಆದಿಯನ್ನು ಬೆಳೆದೋಳ ಶಿಷ್ಯನ ಪ್ರತಿಜ್ಞೆ ಹೇಳಿದ ಅಂತಕ್ಕ ನಿನ್ನಗೆ ನಾನು ಬೆಂಬಲ ಇರುವೆನೋ ನಿನ್ನ ಬಂದ ಬಳೆಯೇನೋ ಅವೋ ಕನ್ನಡಾದ ಮಾತರೆ ನಿಂದಲ ಎನ್ನ ಜಪದವನ್ನು ಬೆಳೆದು ಕೀರ್ತಿಯನ್ನು ಸಂಪಾದಿಸಿದೆ. ನಂದನ ಸತ್ತಾಮನಕ್ಕಿಂತ ದಿಟವಂದ ನಿನ್ನನ್ನು ನೆಮ್ಮಿದನಲ್ಲದೆ ಆ ಪಾತ್ರನನ್ನು ತಂದು ನಮಗೆ ಉಪಕಾರವನ್ನು ಮರೆಯದಿಲ್ಲ. ನಿನ್ನ ಹೊಳೆಯಕ್ಕೆ ದಾರಿ ಬಿಟ್ಟಿರೋರು ಹೆಚ್ಚಳ ಅಹೋ ಬಲ್ವಣ ದೊಡ್ಡ ಮಾಡಿದ ರಥವನ್ನು ಹೊಲಕ್ಕೆ ಬಿಡಬೇಡ. ಗುಡಿಸಿ ಕಟ್ಟುವ ರಥ ಚಾಪ ಬಣ್ಣ ಹಿಡಿದು ಕೃಪಣ ಪದವನ್ನು ಬಿಡುವಂತೆ ಎಲ್ಲ ಸತ್ತಾಂಗಗಳನ್ನು ಮುಡಿದನು. ಕಡುಮೂರ್ಖನಾದ ಸೈನ್ಯ ಜಲದಾಕ್ಷಿಣೆ
ಅಗೋ ನೋಡಬೇರೆ ಅಗೋ ದಂಡವಟ್ಟಿಯನು ಆಕ್ರಮಣಾದ ಧರ್ಮನಂದನನು ಪರಮವನ್ನು ಅನಿಸಿದ ಅನಗನಾದ ಅರ್ಜುನನು ಇಂದಿನ ರಣಾಕ್ರಮಗಳಿಗೆ ಏನಾದರೂ ನೋಡಿಲಾರದ್ದು ಆಕ್ರಮಿ ಹೆಣ್ಣಿಗೆ ನೇಮವನ್ನು ಕೊಟ್ಟಿರುವನು ತಟ್ಟನೆ ಹೆಣ್ಣಿಗೆ ಹಾದಿಯ ಮುಟ್ಟಿಗೆ ಮುಟ್ಟು ಮಾತನಾಡು ನೀನು ಕಲಿತ ಹೆಣ್ಣ ಕಲಿಬೇಕಾದರೆ ಗರ್ಭ ಸಹಿತ ಪ್ರಮಾರ್ಗಕ್ಕೆ ಎಂಬುದು ದೊಡ್ಡನಮ್ಮನ ಗೊತ್ತಲ್ಲವೇನು ಚಂಡವಟ್ಟಿಯವರೇ ಕಣ್ಣ ಕಣ್ಣಂತ ಮಾತನಾಡಿದ್ರೆ ನಿನ್ನಗೆ ನಾನು ಬಯಗಂಡ ಇದ್ದರೆ ನಿನ್ನ ಅನುಜನಾದ ಧನಂಜಯನು ಸೌತಕ್ಕೆ ಸಹ ಎಲ್ಲ ಬಾಣಾಮುದಕ್ಕೆ ಹೊಂದಿಸಿ ಹೋದರು ಅದರಂತ ನೀನು ಎನ್ನಗೆ ಶರಣ ಮಾಡಿ ಒಳಗೆ ಹೋಗು ಕಲಿವಂದರಾದರ ಕಾದಾಡುವುದು ಬದಲು ನಿನ್ನಗೆ ತಿಳಿಯಲು ಎಲ್ಲ ಇದ್ದರು ಹೋಗೋಣೆ ನೀನು ತುಟಿ ಬಿಚ್ಚಿಗಿದರೆ ಎಲ್ಲ ಬುಧ ಬಲ ಪಟಾಕ್ಟ್ ಹೋಗ್ತದೆ ನಿನ್ನ ತಗಡೆಯುವಲ್ಲ ಕಲಿಗೆ ಕಬರ ತೋಟನ್ನು ನಮ್ಮ ಕೈಯುವ ಈ ಕಲರ್ ತಂಡ ನಿನ್ನ ಮಂಡದ ಮೇಲೆ ತಾಂಡಾಡುವುದು ನೋಡು ಕಾಂಡಿ ಹೊರದು ನಿನ್ನ ಪಾದ ಪುಣ್ಯರಿಕ್ಕಕ್ಕೆ ಚಲಿಗಂಬಾಗಿ ಹೋಗಿರಲ್ಲದೆ ನಾನು ನಿಂಗನಾದರೆ ಎಲ್ಲ ಉತ್ತಂಡ ಕಲರ್ ತಂಡವು ಸುಮ್ಮನಿರವೇ ನಿಮ್ಮ ಸರೋಜಂಗದಲ್ಲಿ ಹೆರಗಬೇಕಾದರೆ ಇದೇನು ಗರಡಿ ಮನೆಯಲ್ಲ ಅಥವಾ ಭೋಗಿನಿ ಸಾರಿಯಲ್ಲ ತಂದೆ ಇಲ್ಲದ ನಿನ್ನ ಈ ಗದಿಯಿಂದ ಒಡೆಯುವ ದ್ರೋಣ ನೀನು ಕಾಡುವ ಎಣ್ಣೆಯ ಕಾಡಾಡಿ ಒಳಗೆ ಬಿಡುಕಾಯಿ ಹಣ್ಣುಗಳನ್ನು ತಿಂದು ಕಾಲ ಮಾಡಿ ಬಂದವರಿಗೆ ನಿನ್ನ ಸಂಸ್ಕೃತಿ ಹೇಳಿದ್ರೆ ಅವೋ ಸ್ವಾಮರೇ ಇದು ಹೇಳಿ ಕಡೆ ಒಳಗಿಂದ ಒಡೆ ಭಾಗದ ಕಡಿಯುವಂತೆ ನಿನ್ನ ಕಡರುವ ಭಾಗಗಳನ್ನು ಓಡಿ ತೆಗೆದು ಬಳಸಿರುವ ಇದೊಂದು ಕಂಡು ಭಾಗ ಹಿಂದಕ್ಕೆ ಧರ್ಮದಲ್ಲಿ ನಡಿ ನೀವ ಆ ಭಾಗದ ಮಾಡ ಎಲ್ಲರೂ ಸಂಭಾವ ಎಲೆ ಬುದ್ಧಿ ಸೂನನಾದ ದ್ರೋಣ ನಿತ್ತ ಮಂಡಲದಲ್ಲಿ ಕಾಲದಲ್ಲಿ ಸುದ್ದಿ ಎತ್ತಿರೆ ಎಲ್ಲ ಕಡೆ ಧಾತಿದೆಲ್ಲ ಹರಿಗಿದ್ದ ಕೋಪ ತಾಪ ಎಷ್ಟು ಉಚ್ಚಗಟ್ಟ ಮಾತುಗಳು ಸಾಕು ಮಾಡು ಬರೇ ಒಣಗತ್ತಿಲ್ಲ ಮಾತನಾಡಿದ್ರೆ ನಿನ್ನ ನಡಿಗರಿಗೆ ಸಿದ್ಧವ ಹಾಗೆ ನೋಡು ಕರಗುತ್ತಿದೆ ಹೇಳು ನಿನ್ನ ರಥದ ಗಜ ಕುಂಡಲ ಕಿರೀಟಿ ಕುದುರೆ ಸಾಗದ ಮೊದಲ ಹಾದುಗಳನ್ನು ಯಮನ ಆಲಯದ ಆವಿಯ ಇಡ್ಸಲುತ್ತಿರ ತಿಂತರೆ ಜೀವನದ
ಯಾರು ಮಾಡಬೋ ಎಂದ ಕೂಡ ಕನ್ನಡ ಅಗೋ ಹಾಕ್ತಾರೆ ಮತ್ತೆ ಹೊಸ ರಥ ಮಲರ್ದು ಬಂದಿಯೇನು ಇಗೋ ನೋಡಿ ಎನ್ನ ನಿನ್ನ ಭುಜ ಸಾಲಂತಳಂ ಗೈದು ನಿನ್ನ ಸಾರಥಿ ರಥ ಅಸ್ತಿತ್ವಂ ಸಹಿತ ಎನ್ನ ಸತ್ಯದಿಂದ ಎತ್ತಿ ನೀಡಿ ಬಗಿರಿ ಅಂತ ಎನ್ನ ಕರ ವಾರದೋಳು ಗಿರ್ರನ ತಿರುಗಿ ಅಂಬರದಳು ಅಪರಾಧಗಳಂತೆ ಅಹೋ ಆಚರಣೆ ಏಜಿನ ಪ್ರಬಲದವರು ಗಗನ ಮಧ್ಯಕ್ಕೆ ಹೋಗಿವೆನು ಬದಿದೆಯಲೈ ಸಾರಥಿ ಸಂದನ ಹಾರ ಸಾರಥಿ ಸಹಿತ ಗಗನದಲ್ಲಿ ದ್ರೋಣನಂ ತಿರುಗೋದು ನೋಡು ವಿದ್ಯೆ ಓದಿರುವ ದ್ರೋಣನಂ ಗೆಲ್ಲುವುದು ಉಚಿತವಲ್ಲ ತಮ್ಮನಾದ ಫಲಗುಡಿನಲ್ಲಿಗೆ ರಥವು ಬಿಡಿ ಸಾರಥಿ ಜಗತ್ತಿಯ ಅಂಜಿಸಿ ಬಂಜಿಸಿ ನಮಗೆ ಬೆಂಬಲವಾಗಿ ಬಂದ ದುರ್ಗೋಧರನ ಸಿಂಹ ಧ್ವನಿಯನ್ನು ಕೇಳಿದ್ಯಾ ಮುಗಿಸುವ ಕೋಪವನ್ನು ತೊಟ್ಟು ದ್ರೋಣನ ಸಂತನ ಸಹಿತ ಸಾರಥ್ಯ ಆದಿಗಳನ್ನು ಗಗನತಳಕ್ಕೆ ಒಗೆದು ಬಂದಿರುವರು ನೋಡು ಬೇಗನೆ ನಿಮ್ಮ ಹಾಕಿರತನ ಸಾಹಸಕ್ಕೆ ಅಂಬರದಳ ಅಮರಾದಿಗಳು ಕೆಲೆ ದೂಗಿ ಕೊಂಡಾಡಿದರು ಭೀಮನಿಗೆ ಸರಿಯಾರು ಅರ್ಜುನ ಕೇಳಿದೆಯಾ ಭೀಮನ ಭೀಕರದ ವಚನ ಹಿರಿಯರಿಗೆ ವೃತ್ತದ ಅನ್ನನಾದರೂ ಹೋದರಲ್ಲಿಗೆ ಸರಿಯಾರು ರಥ ಕುಲ್ಲ ನಿಮಿತ್ತಕ್ಕೆ ಕೀರ್ತಿಯಂತರು ಭೀಮನಿಗೆ ಪ್ರತಿಭಟನೆ ಅರ್ಹ ಮನಸುವುದರ ಅಂಧಕಾರ ಸಮೂಹಕ್ಕೆ ಅರ್ಥ ಪ್ರಾಯನಾದ ವಾಯುನಂದನ ನಾರಾಯಣ ಬಾಪುರೇ ದ್ರೋಣ ಸೇನಾ ದಕ್ಷನಾದ ದ್ರೋಣನಿಗೆ ಗಗನ ಬಲವನ್ನು ತೋರಿಸಿ ಬಂದಿಯನೋ ಈಚನ ಹೌದು ಪರಮಾತ್ಮ ನಿನ್ನ ಭುಜಬಲದ ಹೆಗ್ಗಳಿಕೆಗೆ ನಾನು ಮೆಚ್ಚಿದೆ ಭೀಮ ರಣರಂಗದ ನಿಶ್ಚಿತ ಭೀಮಸೇನನೇ ನಿನ್ನ ಕೃಪಾ ಸಾರಸ ಬಲದಿಂದ ದ್ರೋಣನ ಪಾದಗಳಿಗೆ ನೆಮಿಸಿದೆ ಫಲವು ಮಾಡಿ ಕಲ್ಲು ಬಂದನು ಹಿಂದಿನ ಹೋದವರಿಗೆ ಇಂದಿನ ಸಂಜಾತನಾದ ಪಾರ್ಥನ ಸಿಂಗಿನ ದನಿಯನ್ನು ಕೇಳಿ ಯವನಂದನನು ಮನ ಸಂಶಯವನ್ನು ಫಲಗಳನ್ನು ಇರುವುದನ್ನು ನೋಡಿ ಬಾರಂದು ಆಕ್ರದನೆ ಹೆಣ್ಣಿಗೆ ನಿಯಮವನ್ನು ಕೊಟ್ಟು ಅಳಿಸಿದವನು ತತ್ಕಾರಣ ಬಂದನ ನಾನು ಶೀಘ್ರದ ಆಕ್ರದನೆಗೆ ದೀವತ್ತಿನ ಒಟ್ಟ ಮಾನವನ್ನು ಹೇಳುವವನು ನಾರಾಯಣ ಎನ್ನ ಮೇಲೆ ಇರಲು ನಿನ್ನೆ ಓಹೋ ನಾರಾಯಣ ವಚನಎಂದು ಭೀತಿ ಪಡೆ ಕೀಟಕಾಂತಕನೇ ರಾಕ್ಷಸಾಂತಕನ ಕೃಷ್ಣ ಧರ್ಮಜನ ಯಾತಕ್ಕೆ ಮಾಡುವುದು ಯೋಚನೆ ಈ ಭೂಚಕ್ರದ ಸಮಯ ಶಾಸಿಗೆ ಸರಿಯಾ ಇಂದ್ರ ಸಂಜಾತೆಗೆ ಬಂದಿರುವ ಭಯವೇನು ನೀಚ ಸೈನ್ಯವನ ಪ್ರಾಚೀನ ಪ್ರಾರಂಭವು ತೀರಿ ಬಂದಿರುವುದು ಯೋಜನೆ ಭೀಮ ಗಗನಗಳ ನಿಶ್ಚೀಮ ತಾಪಸಕನ ಅಹೋ ಭೀಮಸೇನೇ ಜಂಬಾರಿ ನನ್ನದನು ಹಿಂದಿನ ಸೈನ್ಯವನ್ನೆಂಬುವನು ಪ್ರಾಣವನ್ನು ಕೊಂಬುದಕ್ಕೆ ಪ್ರತಿಕ್ರಿಯೆ ಮಾಡಿದವನು ಅಮ್ಮದ ಬಿತ್ತರನು ಪಂಚಮಹಾಮುದಿಗೆ ಹೋಗುವನು ಜಂಬ ಮಾಡಿದ ಮುಂಬೈ ಕದಮೋದ ಕುಂಬಿನಿಗೆ ಕಡಿಮಿದರೆ ಸಂಭ್ರದ ರಾಜ್ಯವನ್ನ ಕೈ ವಶವಾಗಿದ್ದಲ್ಲದೆ ಚಿಕ್ಕವನಿಗೆ ಇದರ ಲೆಕ್ಕ ತಿಳಿಯದೆ ಕೋಪಾಗ್ನಿಗೆ ತಡೆಯದೆ ಶಪಥವನ್ನು ಮಾಡಿರುವುದಲ್ಲದೆ ಮಿಕ್ಕಿ
ನೆನೆಯುವಂತ ಭಾರ ನಿಮ್ಮದಲ್ಲದೇನು? ನೀನು ಅಂಕನಿಲ್ಲದ ಕರ್ಮದಲ್ಲಿ ಹೇಳುವಂತ ಬಾಧ್ಯನ ಮೆಂಚಿ ಇದ್ದವ ಮಾನವನಕ್ಕೆ ಹೋಗವನ್ನೊಂದು ಪಾಂಚಜನ್ಯವನ್ನು ನೀಡಿ ಲೋಕದೊಳಗ ಎದುರು ನಾಯಕ ಅಹೋ ಸುಭದ್ರ ಕಾಂತನೆ, ನಾಳೆ ತನ್ನ ಪಶ್ಚಿಮ ಗರ್ರೆ ಕಟ್ಟೆಗೆ ಸಾಕಿದನ್ನ ಬರದಂಡ ನುಡಿದ ಪ್ರತಿಜ್ಞೆಗೆ ಭಂಗ ಮಾಡದೆ ಒಂದು ಅಹೋ ಫಲ್ಗುಣ, ಬಂದ ನನ್ನ ಒಡೆದ ಸೈನ್ಯವನ್ನು ತನ್ನ ಪ್ರಾಣವನ್ನು ಉಳಿಸಿಕೊಂಡನು. ಸೂರ್ಯನು ಅಸ್ತಮಯ ನಾಟಕಾರನಾಗಿ ಎನ್ನ ಕರತೋತನವನ್ನು ಧರಿಸುವುದೆಂದು ಪ್ರತಿಜ್ಞೆಯನ್ನು ಮಾಡಿದನು. ಆದ ಕಾರಣ ವಚನ ಭ್ರಷ್ಟನಾಗಲಾರನು. ಶೀಘ್ರದಿಂದ ಎಲೆಗೆ ಅಪ್ಪಣೆಯನ್ನು ಕೊಡು ನಾರಾಯಣ. ಅಂತ ಕಾಂತಗೆ ಸಕನಾದ ಕಾಂತಪಿತನು ನಾನಿದ್ದು ಕುಂದಿಪುತ್ರನ ಚಿಂತಾಸನಕ್ಕೆ ನೆಲೆಗೊಳ್ತಾನೆ. ದುಶ್ಚಿಂತನಾದ ಜಯದ್ರಥನ ಚಿರವು ಖಂಡಿಸುವುದಕ್ಕೆ ಈ ಲಕ್ಷ್ಮಿ ಕಾಂತನ ಕಾಣದವನಾಗಿ ನಿಂತಿರುವನೆಂಬುದು ಅರಿಯದೆ ಮರತನೆ. ನನಗೆ ಅಷ್ಟ ಐಶ್ವರ್ಯವೆಂಬ ಮೂಲಭೂತಕ್ಕೆ ಕಾರಣವಾದ ಅಷ್ಟ ಭಾರ್ಯರಿಂದ ಎಷ್ಟು ಕಷ್ಟ ಬಂದರೂ ನಾನು ಚಿಂತಿಸಲಾರೆ. ಶ್ರೇಷ್ಠವಾದ ಭಕ್ತಾಧಿಪರ ಕಷ್ಟವನ್ನು ನೋಡಿ ನಾನು ಸಹಿಸಲಾರೆನು. ಉತ್ತಮ ಗೋಪಿಗೆ ಶ್ರೀರತ್ನಂ ಸಲಹುವ ಉದ್ದೇಶ ಪರ್ವತವನ್ನು ಹೊತ್ತು ನೆತ್ತಿಯನ್ನು ಧರಿಸಿದೆ. ಮತ್ತೇನನ್ನು ಮಗನಿಗೆ ಪಾದಗಳನ್ನು ಬಿಡಲು ಬಾಧಿಪ ಕಾಲದ ಪುರುಷೋತ್ತಮನನ್ನು ಮೆರೆಯುತ್ತೆ. ಕಾಂತಿಯುತನಾದ ವಸುದೇವನಿಗೆ ಶಿಶುವಾಗಿ ಕೋತಲಿ ಎಂಬ ರಕ್ಕಸಿಯ ಬಸುರನ್ನು ಸೀಳಿತು. ಅಸಲ ಬಾಲಕನನ್ನು ಮೆರೆದೆ. ದೇವತಾಂಶ ಮದ್ಭಕ್ತರಿಗೆ ಸಂಶಯ ಪಡುವ ಕಂಸಾದಿಗಳ ವಂಶವನ್ನು ಧ್ವಂಸವೇ ಇದೆ. ದುರ್ಜನನಾದ ಸೈನ್ಯವನ ಶಿರ ಕೆಳಗಚ್ಚಿಸಿ ಮೂರ್ಛಕದಲ್ಲಿ ವೀರ ನೌದಪ್ಪುವಂತೆ ಅವನ ತಳಕ್ಕೆ ಇಳಿಸುವನೆಂದು ಅರ್ಜುನನ ಮಾಡಿದ ಪ್ರತಿಜ್ಞೆಗೆ ಗೆಲುವು ಬಂಧಿಸದ ತಿರ್ತಡೆ ಎನ್ನಗೆ ಒಂದು ಕೆಳದ ಚೈತ್ರದ ಶಿರ ಕಾಣಿಸುವ ನಿನ್ನ ದಾಳಕ್ಕೆ ಬಂದ ಭಯವೇನು? ಬಲ ಬಲ ನರೇಂದ್ರನಾಗು ಬೇಗನೆ ಹೊರಕ್ಕೆ ಎಂಬ ಮಾತನ ಕಡೆಗೆ ಬತ್ತಿ ಬರಲಾಯಿತು. ನೀನು ಮಾತ್ರ ನಿನ್ನ ಭಾಗ್ಯ ಗರ್ಭದ ಉತ್ಪಾದಿಸಿದಂತಾಯಿತು. ಕಾಲನಿಗೆ ನಿನ್ನ ಮೇಲೆ ಸಂಘಟಿಸಿ ಒತ್ತ ದಾಳಿಗಳಂದು ಮುಕ್ತಿ ದೇವತೆಗೆ ಬರು ಸಂಘಟಿಸಿತು. ಒತ್ತ ದಾಳಿಗಳಂದು ಮೋಹಪಟ್ಟು ಹುಟ್ಟುವುದಂತಾಯಿತು. ಬಲ ಸೈನ್ಯವ ಭೂರಾಜ್ಯದ ಪುಣ್ಯ ಮತ್ತು ಭರಿಸಿದಂತಾಯಿತು. ಪ್ರಾಣದ ಸೌಂದರ್ಯ ಭಾರತದ ಮಧ್ಯೆ ಅಗ್ನಿ ಪ್ರವೇಶವನ್ನು ಮಾಡುವುದು ನೋಡುವ ಸೈನ್ಯವ ನಿಮಗೆ ಮಂಡಿವಾಗೇನು ಹೆಚ್ಚು ಬಳಿಬಳಿಗಳ ಗಾಂಡಿವಿಯ ಗಾಡನ್ನ ಒಡಿಯ ಗರಡ ಗಜರೆ ಅಲೈ ಸೈನ್ಯವನೇ ಬಲರ ಪಾಂಡವರ ಪಕ್ಷನಾಗಿ ಪಾತ್ರನ ಜಪದವನ್ನು ಫಲಿಸಿಯಂತೆ ಮಾಡಿಯೇನು ಸಹಜವಾಗಿ ಮಾಡುವನು. ಪಾಂಚಜನ್ಯವನ್ನು ಯಾತಕ್ಕೆ ನಿಂತಿಗೆ ಸುಮ್ಮನೆ ನಿನ್ನ ಭಕ್ತನ ಮೇಲೆ ನಿನಗೆ ಜಯ ಬರಲಿಲ್ಲ. ನೀನು ಜತ್ತ ತುರುಪನಾದ ಕಾರಣ ಸಹಾಯವನ್ನು ಉಳಿಸಿಯ. ನೀನು ದೀನದಂಡರಾದ ಕಾರಣ ಬಂದ ದುಃಖವನ್ನು ಹೋಗಲಾಡಿಸಿಯ. ಮಾಧವ ಸಾಕು ಬಿಡುಗಿಡ ನಿನ್ನ ಕಪಟದ ಗುಣರ. ಎಲೈ ನನ್ನ ಮಧ್ಯಸ್ಥನಾದ ಸೈನ್ಯವನೇ ಕೇಳು. ಆಹೋ ನಾರಾಯಣ, ಎನ್ನನ್ನು ಪರಿಹಾಸ್ಯ ಮಾಡುವಿಯಾ? ಹೌದ ನಾರಾಯಣ. ಹಾಗಾದರೆ ಸ್ವಲ್ಪ ತಾಳು. ನಿನ್ನ ಕಂದರವು ಖಂಡಿಸಿ ಗಗನಾಂತರದಲ್ಲಿ ಹೋಗುವ ಕಾಲದಲ್ಲಿ ಎನ್ನ ಪಂಚಜನ್ಯ ನಾದವನ್ನು ಕೇಳು. ಶೇಷನ ಗುಹೆಗಳಿಗೆ ಮೂಸಿದವ ಹೋದ ತೆರದಿ ನಿನ್ನ ಬಾಳ್ವೆ ಆಯಿತು. ಮಕರೆಯಿಂದ ಮಡಿವಿದವ ಮೃಗ ಪಶುಗಳು ಸಿಲುಕಿದಂತಾಯಿತು. ಅಯ್ಯೋ ಇನ್ನೇನಿದೆ ಜಯದ್ರಥ, ಆಯಿತು ನಿನ್ನ ಜನ್ಮದ ಯಾತ್ರ. ಅಯ್ಯೋ ಈಗ ನಾನು ಏನು
ಗಾಂಡೀವಿಯು ಕುರುಕ್ಷೇತ್ರವನ್ನ ಭಯಂಕರವಾದ ರಕ್ತ ಹರಿಯುವ ಸಮುದ್ರ ಅಂತ ಮಾಡಿಬಿಟ್ಟದು. ಎಷ್ಟೋ ಸೈನ್ಯವು ನಾಶನವಾಯಿತೆಂದ್ರ ಈ ಸೈನ್ಯವನ್ನು ಉದಯಮಾನದಕ್ಕಿಂತ ಮುಂಚಿತವಾಗಿಯೇ ಭಗವಂತನಾದ ಮಾತನು ಹಸ್ತಾಕ್ಷರವನ್ನು ಸೇರಿದಲ್ಲ. ಪ್ರತಿಜ್ಞೆಯನ್ನು ಪರಿಪಾಲಿಸಿದ ದೋಷಕ್ಕೆ ಅಗ್ನಿಯೋ ಭಸ್ಮವಾಗುವುದೇ ಎಲ್ಲಗೆ ಸರಿಯಾದ ಶಿಕ್ಷೆ. ಎಲ್ಲ ಪ್ರಾರ್ಥನೆಯು ನೆರವೇರಿಸುವುದಕ್ಕೆ ನೀನೇ ರಕ್ಷ. ಎಲ್ಲಿಗವರೆಗೂ ಶತ್ರುಗಳು ನಾಶನವಾಗುವುದಿಲ್ಲವೋ ಅಲ್ಲಿಗವರೆಗೂ ಯುದ್ಧವನ್ನು ನಿಲ್ಲಿಸುವುದಕ್ಕೆ ಅವಕಾಶವನ್ನು ಕೊಡಬೇಡ. ಈಗಲೇ ನಾನು ಪರಲೋಕಕ್ಕೆ ಹೊರಡುವವನಾಗಲು ಆಜ್ಞೆಯನ್ನು ಕೊಡಬೇಡ. ಲಕ್ಷ್ಮಿಯ ಪರಮಾತ್ಮರೇ, ನಿನ್ನ ಪಂಥದ ರೀತಿಯನ್ನು ನೋಡಿ ನಾನು ಹೇಗೆ ಸಹಿಸಿದ ಸಾಧ್ಯವಾದ ಸಂಕಟವು ಆಗುವುದು. ಪಂಚ ಪಾಂಡವರ ನನ್ನ ಪ್ರಾಣಗಳನ್ನು ತಿಳಿದಿದ್ದರು. ನಿನ್ನನ್ನು ಕಳೆದುಕೊಂಡು ನಾನು ಹೇಗೆ ರೋಧಿಸಿದ್ದೇನೆ. ನನಗೆಯ ಏನು ಮಾಡಿದೆಯೋ ಮುಂದಿನ ಯೋಚನೆಯ ನಾನು ಪರಲೋಕಕ್ಕ ಹೊರಡುವ ಉತ್ತುತ್ತನಾಗುವ ಆಜ್ಞೆಯನ್ನು ನಾರಾಯಣ ಸರ್ವ ಜೀವನದಲ್ಲಿದೆ ಬಿಡು. ಬೆಟ್ಟ ಹೋಗಲಾರದ ಈ ತನ್ನ ಕುತ್ತಿಗೆಯನ್ನು ಹಿಡಿದು ಯಾದಕ್ಕೆ ಗೊಲ್ಲಕ್ಕೆಲ್ಲ ಅರ್ಜುನ ನಟ ಬಳ್ಳಿಕೆ ನೀನಾಕೆ ಪಶ್ಚಾತ್ತಪಡದ ಈ ಕಳ್ಳ ಕಿತ್ತನನ್ನು ನೀನು ಹೊರಬದ ಯವನ ನಿನ್ನನ್ನು ಸಮಾತತ್ತರ ಕೂಡ ಯುದ್ಧಕ್ಕೆ ಕರೆದೊಯ್ಯದಿದ್ದರೆ ನಿನ್ನ ಪುತ್ರನೆಲ್ಲ ಮಗನಾದಿದ್ದನು. ನೀನು ಛತ್ರಿಗೆ ವೀರನು, ಚಂದ್ರ ವಂಶದ ಚಲಕನು. ಎನ್ನಾತರಿಗೆ ಗೊಲ್ಲನ್ನು ಯಾವವನ್ನು ಬಿಟ್ಟು ಬಿಡು. ಆತ ಯಾವ ದುರ್ಯೋಧನ ಸಾಕು ಮಾತನ್ನ ದುರಿಯುತ್ತ ವಚನ ಎಡವಿ ನೀಚನೇ ಎಷ್ಟು ಬೇಕಾದರೂ ನಿಂದಿಸು ನಾನು ಸವಿಸಬಲ್ಲನು ನನ್ನ ವಾಸುದೇವನನ್ನು ನಿಂದಿಸಿ ಏನು ಮಾಡಲಿ ಅತಂತ್ರನಾಗಿರುತ್ತವರು ಪೂಜಬಲ ತನ್ನ ಬೀಗನಾದು ಈಗ ಕುರುಡನ ಮತ್ತೆ ಎಲ್ಲ ಮತ್ತೆ ಕುರುಡನಾದವಗೆ ಜಲಾಯಿ ಕುಂತಿ ಪುತ್ರನ ಕೋಟಿ ಅಂತ ಕುಣುಕುಣಿತ ನಿಮ್ಮ ಸಮುದಾಯ ಏನಾಯಿತು? ಪಾಂಡವರ ಪಂಥ ಪರಾಕರ ಎಂಬ ಹಿತ ನಂತರಕ್ಕೆ ತಾವಾಗಿನ ಸ್ವರೂಪನಾದ ನಮ್ಮದು ಗೊತ್ತಿಲ್ಲದವಾಯ್ತು. ನಿನ್ನ ಸಾಹಸವೆಲ್ಲ ಹಕ್ಕಿನ ತಾಣಕ್ಕೆ ಸಾಯಂಕಾಲವಾಯ್ತು. ನಿನ್ನ ಸಮತವು ನಿನಗೆ ಬಲವಾಯ್ತು. ನಿನ್ನ ಕಾರ್ಯವು ವ್ಯರ್ಥ. ಎಲ್ಲ ಈ ನಗಬೇಡಿ ಎಲ್ಲ ಈ ನಗಬೇಡಿ ಜಲಾಯಿ ಬಂದ ಸಾಯಂಕಾಲ ಭಾಗವತನ ರೊಟ್ಟಿಯನ್ನು ಬಿಚ್ಚಿಕೊಂಡು ಬರಕ ಬಂದಾಗ ಸೂರ್ಯ ದೇವನು ಈಗ ಬಂದು ಕೆಲ ಕಾಲವಿದ್ದರೆ ಆಗಸಕ್ಕೆ ಹಾಕಿದ್ರು ಏನು ಮಾಡಲಿ ಅತಂತ್ರರಾಗಿ ನಿಂತರು. ಪೂಜಬಲ ನನ್ನ ಬೀಗ ನಾನು ಭೀಮಸ್ತರ ಬೀದಿಗೆ ಪ್ರತಿಭಟಪಡ
ಕಾಪಲೋಚನ ಮಾತ್ರದೋಳು ಎಲ್ಲರೂ ದುಃಖಮನದ ಅಡಗಿದ್ದ ನಿನ್ನ ಕೋಪಾದವಸವು ಬಂದಿರಿಸಿದಂತಾಯ್ತು. ಎಲಾಯಿ ಬಂಡ ಎಲ್ಲ ಯೋಗಿಗಳು ಅಗ್ನಿ ಬಿದ್ದ ಭಾವನೆಯು ನಿನ್ನ ಗುರುದಲ್ಲಿ ನಿನ್ನ ಮನೆಯಲ್ಲಿ ಮರೆಯಾಗಲು ನಡಿ ನಡಿ ಕೊನೆ ಎಲಾಯಿ ಅರ್ಜುನ, ಏನವಾ ಈಗ ನಾನು ನಿನ್ನ ನಿಂದಿಸುವುದಿಲ್ಲ. ಇಂದಿಗೆ ಆಯ್ತು ನಿನ್ನ ಭೋಗ. ಇನ್ನು ಮುಂದಾದರೆ ಈ ನಾರಾಯಣ ಮಾತಿಗೆ ಮರಳಾದರೆ ಎಲ್ಲರೂ ಎಚ್ಚರಿಕೆ ಎಲಾಯಿ ನರನ, ಈ ನಾರಾಯಣ ನಿರಾಕಾರ ಅಂತ ಭಾವಿಸಿದ ನೀನು ನೋಡು. ನಿನಗೆ ದುರುದ್ದೇಶ ಉಂಟಾದಾಗ ತಾನು ಮಾತ್ರ ಅಸನ್ಮುಖನಾಗಿ ನಿಂತಿರೋನು. ನಿನಗೆ ಸ್ವಲ್ಪವಾದರ ನಾಚಿಕಲ್ಲವೇ? ಸಾಕು ಸಾಕು ಬಿಡು, ಸುಮ್ಮನೆ ಯಾತಕ್ಕೆ ಕುಳಿತಿಗೆ ಪಾರ್ಥ. ನೋಡಿದೆಯಾ ನೀನು ಹಾಸ್ಯ ಮಾಡಿ ಅರ್ಥ? ಇದನ್ನು ಮನಸ್ಸಿಗೆ ಬಂದಾಗ ಬಗಳಿಕೊಳ್ಳಲಿ. ಇನ್ನು ಪರಮ ದುಃಖ ಮಾಡುವ ಆಜ್ಞೆಯನ್ನು ಕೊಡು. ಈಗ ತಮ್ಮನ ನಮಸ್ಕರಿಸುವುದು ಕೃತ್ಯವಾದ ಹಕ್ಕಿಗೆ ಬಿಡುವ ಸೂರ್ಯನಿಗೆ ನಮಸ್ಕರಿಸುವ ನಮಸ್ಕಾರ ಬೇಕೆ. ಮುಖನಾದ ಮೇಲೆ ಇವನಿಗೆ ನಮಸ್ಕರಿಸುವರು ಯಾರು? ಆಗಲೆಯನ್ನ ಚೆನ್ನಾಗಿ ದೀರ್ಘ ತಂಡ ನಮಸ್ಕಾರ ಮಾಡೋ ಅರ್ಜುನ. ಅರ್ಜುನ, ನಿನ್ನ ಪ್ರತಿಜ್ಞೆಗಾಗಿ ಹೇಳಿದೆ, ಮತ್ತಾಕೆ ಯೋಚನೆ ಏನು? ಯಾರಿಗೆ ತಿಳಿಯರು? ಮಲನ ಪಾದಿಯಲ್ಲಿ ಜೀವಿತ ಲಾಗಲಾರನು. ಅರ್ಜುನ, ಅಗ್ನಿ ಪ್ರವೇಶ ಮಾಡುವುದಕ್ಕಿಂತ ಮುಂಚೆ ಗಾಂಡೀವ ಧ್ವನಿಯ ಮಾಡು. ಈ ಜಯದ್ರಥನ ಶಿರಸಿಗೆ ಪಾಶುಪಸತ್ರವು ಮೂಡು. ಸುಗುಣಾಂತ ಕಣ್ಣನೆ ಸೂರ್ಯನು ಅಸ್ತಮಗನಾಗಿರುವುದು ಎಲ್ಲ ಪ್ರತಿಜ್ಞೆಯ ಗತಿಯರು ಮಾನವ ಸುಡುಗರು ಪ್ರಾಣವ. ಅರ್ಜುನ, ನಿನ್ನ ಪ್ರತಿಜ್ಞೆಗಾಗಿ ಹೇಳಿದೆ, ಮತ್ತಾಕೆ ಯೋಚನೆ ಏನು? ಆಪೋ ಜಗಜಾಕ್ಷನೇ ಅವೋ ಫಲ್ಗುಣನೇ, ನುಡಿದ ವಚನ ತಪ್ಪಿಸಿಂದ ನನ್ನ ಬರೆದರೆ ಈ ಕೊಡಗುಳ ನನ್ನನ್ನು ಕೊಡುಗೆ ಮಾಡು. ನಾರಾಯಣ, ಫಲ್ಗುಣ, ನಾನು ಮಾಡಿದ ಪ್ರತಿಜ್ಞೆಯು ಮೀರಿ ಹೋಯಿತೆಂದು ಸೈನ್ಯವನ್ನು ಸಮ್ಮುಖದಲ್ಲಿ ಬಂದು ನಿಂತಿರುವು. ಸೂರ್ಯನು ಅಸ್ತಮಯನಾದ ಕಾರಣ ಎಲ್ಲ ಕರದೋದನವನ್ನು ಧರಿಸುವುದರೆಂದು ಪ್ರತಿಜ್ಞೆಯನ್ನು ಮಾಡಿದರು. ಆದ ಕಾರಣ ವಚನ ಭ್ರಷ್ಟನಾಗಲಾರನು. ಶೀಘ್ರದಿಂದ ಎಲೆಗೆ ಅಪ್ಪಣೆಯನ್ನು ಕೊಡಲು ಕೃಷ್ಣರಾಯ ಕೆಲ ಬೀವಸ್ತುವೆ. ನಾರಾಯಣ, ವಚನ ಭ್ರಷ್ಟನಾದನೆಂದು ಭೀತಿ ಪಡೆದೆ. ಭೂತಲ ಬೆಳಗುವ ಸೂರ್ಯನಿಗೆ ಎತ್ತ ಕರದವ ಮೆರೆವ ಚಕ್ರ ಆಯುಧವನ್ನು ಮರೆ ಮಾಡಿದವನು. ತಕ್ಷಣದ ತಲಿವನು ಶಸ್ತ್ರವನ್ನು ಧರಿಸಿ ಬಾಣವನ್ನು ಪ್ರಯೋಗಿಸು. ಈ ಜಯದ್ರಥನ ಶಿರಸ್ಸಿಗೆ ಸೂರ್ಯನ ಅಸ್ತಮಯವಾಗಿಲ್ಲ ನೋಡು. ಬಾಣವನ್ನು ಹೂಡು ನೀನು. ಈ ಜಯಂತ್ರನೇ ಸಾಕು ಸಿಕ್ಕಿತು. ಎಲ್ಲ ದೃಶ್ಯವನ್ನ ಅರಸುವ ಜನವು ಯಜ್ಞಕ್ಕೆ ಪೂರ್ಣ ಆಯ್ತು ಕೊಡುವ ಎಲ್ಲ ಕಾಂಡದಿಂದ ಮಾಡಕ್ಕೆ ಎಲಾಯಿ ಬಂಡನ,
ಎಲ್ಲವೇ ಅರ್ಜುನ ಜಾಗ್ರತೆಯಿಂದ ಇದ್ದಕ್ಕಲ್ಲ. ಅದು ಜಾಗೃತಿ ಕಡುಬಲಿಯಾದ ಪ್ರಾರ್ಥನೆ ನಾರಾಯಣ ನೀನು ಜಡದೊಡದ ಬಾಣದಿಂದ ಸೈನ್ಯವನ ತಲೆಯಲ್ಲಿಡು ಬಗೆರೆಯಂತೆ ಈ ಪಡವಿಗೆ ಇಳಿಯುವುದು. ಸೈನ್ಯವನ ತಲೆ ಅವನ ಈ ಪಡವಿಗೆ ಕೆಡದವನು ಅವನ ತಲೆ ಶಾಸ್ತ್ರ ಓಡಾಗಲೆಂದು ಶಂಕರನಿಂದ ಅವನ ತಂದೆಯು ವರವನ್ನು ಪಡೆದರು. ಅವನ ತಂದೆಯಾದ ರುದ್ರ ಕ್ಷೇತ್ರನು ನದಿಯಲು ನಿಂತು ಸೂರ್ಯನಿಗೆ ಅರ್ಘ್ಯವನ್ನು ಬಿಡುವ. ಅವನ ಕರದೊಳಗೆ ಜಯಂತ್ರತನ ಶಿರ ಬೀಳುವಂತೆ ಬ್ರಹ್ಮಾತ್ರವನ್ನು ಊಡಿಬಿಡಿ ನೀನು. ನಿನ್ನ ತಲೆಗಾಗಿ ಅವನ ತಲೆಯ ಶಾಸ್ತ್ರ ಓಡಾಗುವುದು. ಮಾತ ದುರ್ಗಣತಿ ಸಮರ್ಥ. ಕೃಷ್ಣನಿಂದ ಇಚ್ಛಿಸಿದ್ದಾನೆ. ಎಲ್ಲವನ್ನು ನಮ್ಮ ಪಟ್ಟಣಕ್ಕೆ ರಾಜವಾಗಲು ಸಾರಥಿ. ಆಗೋ ಜಲದಾಕ್ಷಿಣೆ ಅವನ ಕುಂತಿಪುತ್ರನೇ ಕಲಿತಿಲ್ಲ ಕರ್ನಾಟಕ ಅಭಿಮನ್ಯನ ಕೊಂದವನ ತಲೆ ಭೂತಲಕ್ಕೆ ಎಸೆಯುವುದು ಮುನ್ನ ನೈರೋತ್ತಮ ನಾನು ಮಾಡಿದ ಪ್ರತಿಜ್ಞೆ ಭುವನ ಬ್ರಹ್ಮಾಂಡವಾಗಿ ಕಂಪಿಸುವಂತ ಮುಗಿಸುವ ತಳ್ಳುರಿವು ಚಿಟ್ಟಿಲ್ಲವಂತ ವಿಚಾರಗಳ ಜೊತೆಗೆ ಚಿಟಿಗುಡಿಸುತ್ತ ಪಾರ್ಥನ ಪ್ರತಿಜ್ಞೆ